ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಫೋರ್ತ್ ಪವರ್. ಇವತ್ತು ನಾವು ಪುಟ್ಟ ಮಕ್ಕಳ ಸಾವು ಹೃದಯವನ್ನು ಕಲಕುತ್ತದೆ. ಮೆಡಿಕಲ್ ಡ್ರಗ್ಸ್ ಆ್ಯಕ್ಟ್ 1940, 1960, 1970, ಫೆಡರಲ್ ಫುಡ್ ಆ್ಯಕ್ಟ್ 1982, ಡ್ರಗ್ ಕಾಸ್ಮೆಟಿಕ್ಸ್ ಆ್ಯಕ್ಟ್ ಹೇಳ್ತದೆ, ವೈದ್ಯರು ಅಥವಾ ವೈದ್ಯಕೀಯ ಸೇವೆ ಯಾವುದೇ ಕಾರಣಕ್ಕೂ ಮತ್ತೊಬ್ಬ ವ್ಯಕ್ತಿಗೆ ಹಾನಿ ಮಾಡಬಾರ್ದು ಅಂತೇಳಿ 1982 ಡ್ರಗ್ಸ್ ಕಾಸ್ಮೆಟಿಕ್ ಆ್ಯಕ್ಟ್ ಹೇಳ್ತದೆ. 2002 ಮೆಡಿಕಲ್ ಡಿವೈಸ್ ಯೂಸರ್ಸ್ ಫ್ರೀ ಆ್ಯಂಡ್ ಮಾಡರ್ನೈಜೇಷನ್ ಆ್ಯಕ್ಟ್, ಇದನ್ನು MDU-FMA ಅಂತ ಕರೀತಾರೆ. ಈ ಮೆಡಿಕಲ್ ಡಿವೈಸ್ ಯೂಸರ್ ಫ್ರೀ ಆ್ಯಕ್ಟ್ ಏನು ಹೇಳ್ತದೆ ಅಂತಂದರೆ, ನಾವು ಬಳಸುವಂತಹ ಮೆಡಿಸಿನ್ ಏನಿದೆ ಆ ಮೆಡಿಸಿನ್ ನಮ್ಮ ಆರೋಗ್ಯಕ್ಕೆ ಹಾನಿಕರ ಮಾಡುವುದಾದರೆ ಅದು ಅದರ ಎಲ್ಲ ಸಾಧಕ ಬಾಧಕಗಳನ್ನು ಆ ಕಂಪನಿಯವರು ಭರಿಸಬೇಕು ಅನ್ನುವುದಾಗಿ 2002 ಮೆಡಿಕಲ್ ಡಿವೈಸ್ ಆ್ಯಕ್ಟ್ ಹೇಳ್ತದೆ. ಇನ್ನುಳಿದಂತೆ ಈ 2017 ಫುಡ್ ಆ್ಯಂಡ್ ಡ್ರಗ್ ಅಡ್ಮಿನಿಸ್ಟ್ರೇಷನ್ ರೀಆಥರೈಸೇಷನ್ ಆ್ಯಕ್ಟ್ ಏನು ಹೇಳ್ತದೆ ಅಂತಂದರೆ, ಈ ದೇಶದಿಂದ ಬೇರೆ ದೇಶಕ್ಕೆ ಯಾವುದಾದರೂ ಒಂದು ಮೆಡಿಕಲ್ ಸಂಬಂಧಿಸಿದಂತಹ ಮೆಡಿಸಿನ್ ಹೋಗಬೇಕಂತಂದರೆ ಕಾನೂನಿನ ಎಲ್ಲ ಮಾನದಂಡಗಳ ಒಳಪಟ್ಟು ಅದು ಬೇರೆ ದೇಶಕ್ಕೆ ರವಾನೆ ಆಗ್ತದೆ. ಇವತ್ತು ನಾನು ಹೇಳೋಕೆ ಹೊರಟಿರೋದು, ಇವತ್ತು ಪಕ್ಕದ ರಾಷ್ಟ್ರದಲ್ಲಿ ಪಾಪ ಹಸುಗೂಸುಗಳು ಮೆಡಿಸಿನ್ ಬಳಸಿದ್ದಕ್ಕಾಗಿ ಇವತ್ತು ಮಕ್ಕಳ ಸಾವಾಗಿದೆ. ಯಾವ ಮೆಡಿಸಿನ್ ನಮಗೆ ಜೀವಾಧಾರ ಆಗಬೇಕಾಗಿತ್ತೋ, ಯಾವ ಮೆಡಿಸಿನ್ನಿಂದ ನಾವು ಗುಣ ಆಗಬೇಕಾಗಿತ್ತೋ, ಯಾವ ಮೆಡಿಸಿನ್ನಿಂದ ನಾವು ಆರೋಗ್ಯವಂತರಾಗಿ ಬಾಳಬೇಕಾಗಿತ್ತೋ ಆ ಮೆಡಿಸಿನ್ ಇವತ್ತು ನಮಗೆ ಸಾವನ್ನು ತಂದೊಡ್ಡಿದೆ ಅಂತಂದರೆ ನೀವು ನಂಬಲೇಬೇಕು. ಇಂತಹ ಈ ಸಾವು ಪ್ರಕರಣಗಳು ಇದೊಂದು ಮನಕಲಕುವಂಥ ಸನ್ನಿವೇಶ. ಈ ಮನಕಲಕುವಂತಹ ಸನ್ನಿವೇಶದ ಹಿಂದಿರ್ತಕ್ಕಂಥ ಮೆಡಿಕಲ್ ಮಾಫಿಯಾ ಮೆಡಿಸಿನ್ನ ಕುರಿತಾಗಿ ಇವತ್ತು ನಾವು ನೋಡೋಣ. ನೋಡಿ, ಕಳೆದ ಕೆಲವು ತಿಂಗಳ ಹಿಂದೆ ಎಲ್ಲ ಪತ್ರಿಕೆಗಳಲ್ಲಿ ಒಂದು ಸುದ್ದಿ ರಾರಾಜಿಸ್ತದೆ. ಆ ಸುದ್ದಿ ಏನಪ್ಪ ಅಂತಂದರೆ, ಡೋಲೋ 650 ಮಾತ್ರೆಗಳು ಎಲ್ಲರೂ ಬಳಸ್ತಾ ಇದ್ದಾರೆ. ಈ ಡೋಲೋ 650 ಮಾತ್ರೆಗಳನ್ನು ಈ ಕರೋನಾ ಕಾಲಘಟ್ಟದಲ್ಲಿ ಕಂಪನಿಯವರು ಅವರ ಲಾಭಕ್ಕಾಗಿ ಎಲ್ಲರೂ ಬಳಸುವುದಕ್ಕೆ ಕರೋನಾ ಕಾಲಘಟ್ಟದಲ್ಲಿ ವೈದ್ಯರಿಗೆ 1,000 ಕೋಟಿ ರೂಪಾಯಿಗಳ ಉಡುಗೊರೆಯನ್ನು ಕೊಡ್ತಾರೆ ಅನ್ನುವಂಥದ್ದನ್ನು ಎಲ್ಲ ರಾಷ್ಟ್ರೀಯ ಪತ್ರಿಕೆಗಳಲ್ಲಿ, ಎಲ್ಲ ರಾಷ್ಟ್ರೀಯ ಸುದ್ದಿವಾಹಿನಿಗಳಲ್ಲಿ ನಾವು ನೋಡ್ತೇವೆ. ಆದರೆ ಈ ಡೋಲೋ 650 ಮಾತ್ರೆಗಳನ್ನು ಶಿಫಾರಸು ಮಾಡಲು ವೈದ್ಯರಿಗೆ ನಾವು 1,000 ಕೋಟಿ ರೂಪಾಯಿಗಳ ಉಡುಗೊರೆ ಕೊಟ್ಟಿಲ್ಲ ಅನ್ನುವಂತಹ ಆರೋಪವನ್ನು ಈ ಡೋಲೋ 650 ಅಥವಾ ಬೇರೆ ಮೆಡಿಸಿನ್ ಕಂಪನಿಗಳು, ಬೇರೆ ಬೇರೆ ಮೆಡಿಸಿನ್ಗಳನ್ನು ಉತ್ಪಾದನೆ ಮಾಡ್ತಾ ಇರ್ತಕ್ಕಂಥ ಮೈಕ್ರೋ ಲ್ಯಾಬ್ಸ್ ಕಂಪನಿ ಇದನ್ನು ತಳ್ಳಿ ಹಾಕ್ತದೆ. ಯಾಕಂತಂದರೆ ಇದು ನಿರಾಧಾರ, ಇದು ನಮ್ಮ ಕಂಪನಿಗೆ ಹೆಸರನ್ನು ಹಾಳು ಮಾಡೋದಕ್ಕೆ ತಂದಿರತಕ್ಕಂಥ ಒಂದು ಸುಳ್ಳು ಸುದ್ದಿ ಅಂತೇಳಿ ತಳ್ಳಿ ಹಾಕ್ತದೆ. ಇರಲಿ, ಅದೇನೇ ಇರಲಿ, ಇವತ್ತು ನಾನು ಚರ್ಚೆ ಮಾಡೋಕೆ ಹೊರಟಿರ್ತಕ್ಕಂಥದ್ದು ಕಾಫ್ ಸಿರಪ್ ಏನಿದೆ. ಈ ಕಾಫ್ ಸಿರಪ್ ಭಾರತದಲ್ಲಿ ತಯಾರಾಗ್ತದೆ. ಈ ಕಾಫ್ ಸಿರಪ್ ನೆಗಡಿ, ಕೆಮ್ಮು, ಶೀತ ಔಷಧವಾಗಿ ಬಳಸ್ತದೆ. ಈ ಕಾಫ್ ಸಿರಪ್ಪನ್ನು ಸೇವಿಸಿದಂಥ ಮಕ್ಕಳು ಆಫ್ರಿಕಾದಲ್ಲಿ 66 ಮಕ್ಕಳು ಸಾವಾಗಿದೆ. ಇದು ಪುಟ್ಟ ಮಕ್ಕಳ ಸಾವು, ಇದು ಹೃದಯವನ್ನು ಕಲಕುವಂತಹ ಒಂದು ಘಟನೆ. ನೋಡಿ, ಈ ಶೀತದಿಂದ ಬರುವ ಕೆಮ್ಮಿನ ನಿಯಂತ್ರಣಕ್ಕೆ ಬಳಸೋದು ಕಾಫ್ ಆ್ಯಂಡ್ ಕೋಲ್ಡ್ ಸಿರಪ್ಸ್. ಭಾರತದಲ್ಲಿ ತಯಾರಾದಂಥ ಔಷಧಿಗಳನ್ನು ಸೇವಿಸಿ ಆಫ್ರಿಕಾದ ಗಾಂಭೀರ್ಯ ದೇಶದಲ್ಲಿ 66ಕ್ಕಿಂತ ಹೆಚ್ಚು ಮಕ್ಕಳು ಮೃತಪಟ್ಟಿರುವುದನ್ನು ವರ್ಲ್ಡ್ ಹೆಲ್ತ್ ಆರ್ಗನೈಜೇಷನ್ WHO ಗಂಭೀರವಾಗಿ ಪರಿಗಣಿಸಿದೆ. ಈ ಔಷಧಿಗಳ ಬಗ್ಗೆ ಎಚ್ಚರಿಕೆಯಿಂದ ಇರುವಂತೆ ಜಗತ್ತಿನ ಉದ್ದಗಲಕ್ಕೂ WHO ನಲ್ಲಿರ್ತಕ್ಕಂಥ ಎಲ್ಲ ದೇಶಗಳಿಗೂ
ಒಂದು ಸಂದೇಶವನ್ನು ರವಾನಿಸಿದೆ. ಆ ಸಂದೇಶ ಏನಪ್ಪ ಅಂತಂದರೆ, ನೀವು ಈ ಔಷಧಿಗಳನ್ನು ಬಳಸುವುದು ಬೇಡ. ಈ ಔಷಧಿಗಳ ಬಗ್ಗೆ ಎಚ್ಚರಿಕೆಯಿಂದ ಇರುವಂಥ ಸಂದೇಶದಲ್ಲಿ ಆ ಔಷಧಿಗಳು ಯಾವ್ಯಾವು ಎಂಬುದಾಗಿ ನೋಡೋದಾದರೆ, ಭಾರತದ ಹರಿಯಾಣ ಮೂಲದ ಮೈಡ್ರನ್ ಫಾರ್ಮಾಸ್ಯೂಟಿಕಲ್ಸ್ ಲಿಮಿಟೆಡ್ ತಯಾರಿಸಿರ್ತಕ್ಕಂಥ ಪ್ರೊಮಥಝೈನ್ ಓರಲ್ ಸೊಲ್ಯೂಷನ್, ಕೊಫೆಕ್ಸ್ಮಲಿನ್ ಬೇಬಿ ಕಾಫ್ ಸಿರಪ್, ಮ್ಯಾಕಫ್ ಬೇಬಿ ಕಾಫ್ ಸಿರಪ್, ಮಗ್ರಿಫ್ ಆ್ಯಂಡ್ ಕೋಲ್ಡ್ ಸಿರಪ್ ಔಷಧಿಗಳು. ಈ 4 ಔಷಧಿಗಳನ್ನು ಜಗತ್ತಿನ ಬೇರೆ ದೇಶಗಳಲ್ಲಿ ನೀವು ಬಳಸುವುದು ಬೇಡ ಅನ್ನುವುದಾಗಿ ಸಂದೇಶವನ್ನು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಸ್ಪಷ್ಟವಾಗಿ ಅವರಿಗೆ ಸಂದೇಶವನ್ನು ರವಾನೆ ಮಾಡಿದೆ. ಈ ಅನಾಹುತಕ್ಕೆ ಕಾರಣ ಆಗಿರುವಂಥದ್ದು ಈ 4 ಔಷಧಿಗಳು ಅಂತೇಳಿ ವಿಶ್ವ ಆರೋಗ್ಯ ಸಂಸ್ಥೆಯ ನಿರ್ದೇಶಕರಾದಂಥ ಟೆಡ್ರೋಸ್ ಅದನ್ನು ಅವರು ಎಚ್ಚರಿಸಿದ್ದಾರೆ. ನೀವು ನೋಡಿ, ಪುಟ್ಟ ಮಕ್ಕಳ ಸಾವು ಹೃದಯವನ್ನು ಕಲಕ್ತದೆ. ಇದೊಂದು ಹೃದಯ ವಿದ್ರಾವಕ ಘಟನೆ. ಈ 4 ಔಷಧಿಗಳು ಪ್ರಯೋಗಾಲಯದಲ್ಲಿ ವಿಶ್ಲೇಷಣೆ ಮಾಡಿಲ್ವಾ? ಅಥವಾ ಈ 4 ಔಷಧಿಗಳ ಏನೇನೆಲ್ಲ ಬಳಸ್ತಾ ಇದ್ರು, ಇವು ಮನುಷ್ಯನಿಗೆ ಸಹಕಾರಿಯೋ ಅಥವಾ ಮನುಷ್ಯನಿಗೆ ತೊಂದರೆಯನ್ನು ತಂತಾ ಇದ್ದವೋ ಅಂತೇಳಿ ವಿಜ್ಞಾನಿಗಳು ಯೋಚಿಸಿಲ್ವಾ? ಒಂದು ವೇಳೆ ಈ ದೇಶದಿಂದ ಇನ್ನೊಂದು ದೇಶಕ್ಕೆ ಮೆಡಿಕಲ್ ಹೋಗುವಂಥ ಸಂದರ್ಭದಲ್ಲಿ 2017ರ ಫುಡ್ ಆ್ಯಂಡ್ ಡ್ರಗ್ ಅಡ್ಮಿನಿಸ್ಟ್ರೇಷನ್ ರೀಆರ್ಥರೈಸೇಷನ್ ಆಕ್ಟ್ ನಿದ್ದೆ ಮಾಡ್ತಾ ಇದೆಯಾ? ಅಥವಾ ಕಾನೂನಿನ ಮಾನದಂಡಗಳೇನಿದೆ, ಯಾವುದಾದ್ರೂ ಒಂದು ಔಷಧಿ ಕಂಡುಹಿಡಿಯೋದಕ್ಕೆ ಅದರ ಪ್ರಕ್ರಿಯೆ ಏನಿದೆ, ಆ ಪ್ರಕ್ರಿಯೆ ಭಾಗಗಳನ್ನು ಗಾಳಿಗೆ ತೂರಿದ್ರಾ? ಇವತ್ತು ಔಷಧಿಗಳು ಮನುಷ್ಯರ ಪ್ರಯೋಗ ತಂಡವಾಗಿ ಮನುಷ್ಯರ ಕೊಲ್ಲುವ ಕೇಂದ್ರವಾಗಿದೆಯಾ? ಅಥವಾ ಮನುಷ್ಯನನ್ನೇ ಔಷಧಿಗಳು ಪ್ರಯೋಗಶಾಲೆಯನ್ನಾಗಿ ಮಾಡಿದ್ದಾವ ಅನ್ನುವಂತಹ ಸಾವಿರಾರು ಪ್ರಶ್ನೆಗಳು ನಮ್ಮನ್ನು ಕಾಡ್ತವೆ. ಯಾಕಂದರೆ ನಾವು ತಿನ್ನುವಂಥ ಆಹಾರ ಇವತ್ತು ವಿಷ ಆಗಿದೆ. ಆಹಾರದ ಜೊತೆ ನಮಗೆ ಬರುವಂಥ ಕಾಯಿಲೆಗಳಿಗೆ ನೀಡುವಂತಹ ವೈದ್ಯಕೀಯ ಪದ್ಧತಿ ಏನಿದೆ, ಆ ವೈದ್ಯಕೀಯ ಪದ್ಧತಿಯಲ್ಲಿ ಬಳಸುವಂತಹ ಮೆಡಿಸಿನ್ ಏನಿದೆ, ಅದು ವಿಷ ಆಗಿಬಿಟ್ಟಿದೆಯಾ ಅಂತೇಳಿ ನಮ್ಮನ್ನು ಕಾಡ್ತದೆ. ಹಾಗಾಗಿ ಇವತ್ತು ನಾವು ಮೆಡಿಸಿನ್ಗಳ ಮೇಲೆ ಒಂದು ನಂಬಿಕೆ ಇಡಬೇಕಾ, ನಂಬಿಕೆ ಇಡಬಾರ್ದಾ ಅನ್ನುವಂತಹ ಒಂದು ಯಕ್ಷ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ನೋಡಿ, ಈ ಪ್ರಯೋಗಾಲಯದಲ್ಲಿ ನೋಡೋದಾದರೆ ಬಹಳ ಸ್ಪಷ್ಟವಾಗಿ WHO ಬರೀತದೆ, ಡೈಥಿಲೆನ್ ಗ್ಲೂಕೋಸ್ ಮತ್ತು ಎಥಿನೆಲ್ ಗ್ಲೂಕೋಸ್ ಇದು ಹಾನಿಕರವಾದಂಥ ಹೆಚ್ಚಿನ ಮಟ್ಟದಲ್ಲಿರ್ತಕ್ಕಂಥ ರಾಸಾಯನಿಕ ವಸ್ತುಗಳು ಪತ್ತೆಯಾಗಿದೆ. ಇದು ಮನುಷ್ಯರ ದೇಹಗಳಿಗೆ ಈ 2 ಕಾಫ್ ಸಿರಪ್ ಏನಿದೆ, ಇದರಲ್ಲಿ ವಿಷಕಾರಿ ಅಂಶಗಳು ಪತ್ತೆಯಾಗಿವೆ. ಇವುಗಳನ್ನು ಸೇವಿಸಿದರೆ ಜೀವಹಾನಿಯಾಗ್ತದೆ. ಈ ವಿಷದ ಪರಿಣಾಮ ಮುಖ್ಯವಾಗಿ ಮನುಷ್ಯನಿಗೆ ಹೊಟ್ಟೆ ನೋವು, ವಾಂತಿ, ಬೇದಿ, ಮೂತ್ರ ವಿಸರ್ಜನೆಗೆ ತೊಂದರೆ, ತಲೆನೋವು, ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗ್ತಾನೆ ಮತ್ತು ಕಣ್ಣಿನ ದೃಷ್ಟಿದೋಷವನ್ನು ಕಳೆದುಕೊಳ್ತಾನೆ. ನಿಧಾನಗತಿಯಲ್ಲಿ ಚರ್ಮಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು ಬರ್ತವೆ. ಇನ್ನೂ ಕೆಲವರಿಗೆ ಚರ್ಮದಲ್ಲಿ ಅಲರ್ಜಿ ಆಗ್ತದೆ. ಇನ್ನೂ ಕೆಲವರಿಗೆ ಮೈಯೆಲ್ಲ ನವೆ ಬರ್ತದೆ. ಇನ್ನೂ ಕೆಲವರಿಗೆ ತಲೆ ಕೂದಲು ಉದುರುತ್ತದೆ. ಇನ್ನೂ ಕೆಲವರಿಗೆ ಉಸಿರಾಟದ ತೊಂದರೆಗಳು ಆಗ್ತದೆ ಅನ್ನುವ ಹಾಗೆ ಇವಿಷ್ಟು ಮನುಷ್ಯನಿಗೆ ತೊಂದರೆ ಮಾಡುವಂತಹ ಕಾಯಿಲೆಗಳು ಅಸಹಜವಾಗಿ ಅವನನ್ನು ಅನಾರೋಗ್ಯಕ್ಕೆ ದೂಡುತ್ತವೆ ಅನ್ನುವ ಹಾಗೆ ಪಟ್ಟಿ ಮಾಡಿದೆ. ವಿಶ್ವಸಂಸ್ಥೆ ಹೇಳುವ ಪ್ರಕಾರ ಕಿಡ್ನಿ ವೈಫಲ್ಯದ ಸಮಸ್ಯೆಯೂ ಕಾಣಿಸಿಕೊಳ್ತದೆ ಈ ಡೈಥಿನೆಲ್ ಗ್ಲೂಕೋಸ್ ಮತ್ತು ಎಥಿನೆಲ್ ಗ್ಲೂಕೋಲ್. ಇವು ಔಷಧಿಗಳು
ಈ ಔಷಧಿಗಳು ನಮ್ಮನ್ನು ಸಾವಿನ ದವಡೆಗೂ ನೂಕ್ತವೆ. ಸೂಕ್ತ ಸಮಯದಲ್ಲಿ ನೀವು ವೈದ್ಯಕೀಯ ನೆರವು ಪಡೆದುಕೊಳ್ಳದಿದ್ದರೆ ಇವು ನಮ್ಮನ್ನು ಸಾವಿನ ದವಡೆಗೂ ನೂಕ್ತವೆ ಅನ್ನುವಂಥ ಮಾತನ್ನು ನಾವು ನೋಡುತ್ತೇವೆ. ಆದರೆ ಭಾರತದಲ್ಲಿ ನಾವು ನೋಡೋದಾದರೆ 1940ಕ್ಕೆ ಮೆಡಿಕಲ್ ಡ್ರಗ್ ಆಕ್ಟ್ ಪ್ರಾರಂಭ ಆಗಿ ಇಲ್ಲಿ ತನಕ ಅಂದರೆ 2017ರ ತನಕ ಮೆಡಿಕಲ್ ಆ್ಯಕ್ಟ್ಸ್ ಏನಿದೆ ಇದು ಅಮೆಂಡ್ಮೆಂಟ್ಸ್ ಆಗಿದೆ, ಬದಲಾವಣೆಗಳಾಗಿದೆ. ಅಂದರೆ ಒಟ್ಟು 11 ಬಾರಿ ಮೆಡಿಕಲ್ ಆ್ಯಕ್ಟ್ಗಳು ಅದರ ಸ್ಥಾನವನ್ನು ಬದಲಾಯಿಸಿದೆ. ಮೆಡಿಸಿನ್ ಮನುಷ್ಯನಿಗೆ ಜೀವಕರ ಆಗಬೇಕಿತ್ತು, ಇವತ್ತು ಅದು ಜೀವಹಾನಿಯಾಗಿದೆ. ಹಾಗಾಗಿ ನಿಮಗೆ ಕಾಯಿಲೆ ಬಂದಾಗ ಸೂಕ್ತ ವೈದ್ಯರ ಸಲಹೆ ಪಡೀರಿ. ನೀವಾಗೆ ಮೆಡಿಕಲ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಹೋಗಿ ಮೆಡಿಸಿನ್ ಪರ್ಚೇಸ್ ಮಾಡಿ ಸಾವಿನ ದವಡಿಗೆ ಹೋಗಬೇಡಿ ಅಂತೇಳಿ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿರಂತರವಾಗಿ ನೋಡ್ತಾರಿ ಕನ್ನಡ ಭೂಮಿ ನ್ಯೂಸ್. ಮತ್ತೊಂದು ಹೊಸ ಸಂಚಿಕೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.